ಈ ಸಮಯವನ್ನು ನಾವು ಬರೀ ಗಡಿಯಾರದಲ್ಲಿ ಮಾತ್ರ ನೋಡಲ್ಲ ನಮ್ಮ ಕೈಗೆ ಕಟ್ಟಿದ ವಾಚ್ನಲ್ಲಿ ಕೂಡ ನಾವು ನೋಡ್ತೇವೆ ಅಲ್ವಾ ಅಂದ್ರೆ ಈ ಆಧುನಿಕ ಯುಗದಲ್ಲಿ ಗಡಿಯಾರ ಬೇರೆ ಬೇರೆ ಅವತಾರವನ್ನು ರೂಪಿಸಿಕೊಂಡಿದೆ ಈಗ ಫಿಟ್ನೆಸ್ ವಾಚ್ ಅಂತ ಏನಿದೆ ಅಥವಾ ಸ್ಮಾರ್ಟ್ ವಾಚ್ ಅಂತ ಏನಿದೆ ಹೀಗೆ ತುಂಬಾ ಹಲವಾರು ವಾಚ್ಗಳು ಬಂದಿದ್ದಾವೆ ಸೋ ಅದರಿಂದ ಮಕ್ಕಳು ಒಂದು ಗೊಂದಲಕ್ಕೀಡಾಗುವ ಒಂದು ಸಂದರ್ಭನೂ ಇದೆ ಯಾಕೆ ಇದು ನಾವು ಕಲ್ತಿದ್ದೇನೋ ಬಟ್ ನೋಡ್ತಾ ಇರೋದೇನೋ ಅನ್ನೋ ಹಾಗೆ ಒಂದು ಆಗುತ್ತೆ ಹಾಗೆಯೇ ನೀವು ವಿಮಾನ ನಿಲ್ದಾಣ ಅಥವಾ ರೈಲ್ವೆ ನಿಲ್ದಾಣ ಅಲ್ಲೂ ಕೂಡ ಈ ಡಿಜಿಟಲ್ ವಾಚ್ ದೊಡ್ಡದಾಗಿ ಬರೆದಿರುತ್ತೆ ಕೆಲವೊಂದು ಸಲ ಅದರಲ್ಲಿ 24 ಗಂಟೆಯ ರೀತಿಯಲ್ಲೂ ಅದನ್ನು ಬರೆದಿರ್ತಾರೆ ಸೋ ಇದೆಲ್ಲವೂ ಮಕ್ಕಳಿಗೆ ಗೊತ್ತಿರಬೇಕು ನಿಜ ಜೀವನದಲ್ಲಿ ಅವರು ಬೇರೆ ಬೇರೆ ತರದ ಗಡಿಯಾರ ಮತ್ತು ವಾಚ್ಗಳನ್ನು ನೋಡುವ ಸಾಧ್ಯತೆ ಇದೆ ಇದನ್ನು ನಾವು ಚೆನ್ನಾಗಿ ಮಕ್ಕಳಿಗೆ ನಮ್ಮ ತರಗತಿ ಕೋಣೆಯಲ್ಲೇ ಇದನ್ನು ಅರ್ಥೈಸಬೇಕು ಇಲ್ಲಿಯವರೆಗೆ ನಾವು ಸಮಯ ಇದನ್ನು ಹೇಗೆ ಮಕ್ಕಳಿಗೆ ಕಲಿಸ್ತೇವೆ ಗಡಿಯಾರದ ಪರಿಚಯವನ್ನು ಹೇಗೆ ಮಾಡ್ತೇವೆ ಕ್ಯಾಲೆಂಡರ್ ಪರಿಚಯವನ್ನು ಹೇಗೆ ಮಾಡ್ತೇವೆ ಹಾಗೂ ಈ ಸಮಯ ದಿನ ವಾರ ತಿಂಗಳು ಮತ್ತು ವರ್ಷ ಇದೆಲ್ಲದರ ಸಂಬಂಧ ಹೇಗಿದೆ ಮತ್ತು 12:24 ಗಂಟೆ AM PM ಇದನ್ನೆಲ್ಲ ಹೇಗೆ ನಾವು ಮಕ್ಕಳಿಗೆ ತಿಳಿಸ್ತೇವೆ ಸಮಯವನ್ನು ಹೇಗೆ ಕೂಡಿಸ್ತೇವೆ ಹೇಗೆ ಕಳೀತೇವೆ ಇದೆಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ ಇದನ್ನು ನೀವು ಚೆನ್ನಾಗಿ ಮಕ್ಕಳಿಗೆ ಮನದಟ್ಟು ಮಾಡ್ತೀರಾ ಅಂತ ನಾವು ನಂಬಿದ್ದೇವೆ ಧನ್ಯವಾದಗಳು